ಪ್ರದೀಪ್ ಅವರೇ, ಯಾರು ನಿರೀಕ್ಷೆ ಮಾಡಲ್ಲ ಸಿದ್ದರಾಮಯ್ಯನವ್ರನ್ನ ಅಳ್ಳಾಡ್ಸಕ್ಕಾಗಲ್ಲ, ಕಟ್ಟಕ್ಕಾಗಲ್ಲ, ಇಳ್ಸಕ್ಕಾಗಲ್ಲ ಅಂತ. ನೀವು ಕೊಟ್ಟಂತಹ ಒಂದು ದೂರು, ಈ ಪ್ರಕರಣ ಸ್ಟಡಿ ಮಾಡಿದ್ರಾ ಕಂಪ್ಲೀಟ್? ನಿಮ್ಗೆ ಈ ಹಂತಕ್ಕೆ ಹೋಗುತ್ತೆ ಅಂತ ಗೊತ್ತಿತ್ತಾ ನಿಮಗೆ? ಅಲ್ಲ, ಸ್ಟಾರ್ಟಿಂಗು ನನಗೆ ಸಾರ್ವಜನಿಕವಾಗಿ ಚರ್ಚೆ ಆಗಿತ್ತು ತುಂಬ ಸಮಯದಲ್ಲಿ, ಇದು ಮಾಧ್ಯಮಗಳ ಮುಖಾಂತರ ಮತ್ತು ಸಾರ್ವಜನಿಕವಾಗಿ ಚರ್ಚೆ ಆಗಿತ್ತು, ಗಮನಕ್ಕೆ ಬಂದಿತ್ತು. ಆದರೆ ಎಲ್ಲಿ ಆಗಿದೆ, ಯಾಗಾಗಿದೆ ಎಕ್ಸಾಕ್ಟ್ ಆಗಿ ಗೊತ್ತಾಗ್ಲಿಲ್ಲ. ಆದರೆ ನಾನು ಅಪ್ಲಿಕೇಶನ್ ಹಾಕಿ RTIನಲ್ಲಿ ಆ ಡಾಕ್ಯುಮೆಂಟ್ಸ್ನ ಕಲೆಕ್ಟ್ ಮಾಡಕ್ ಹೋದಾಗ ಒಂದಷ್ಟು ಇನ್ಡೆಪ್ತ್ ನಾಲೆಡ್ಜ್ ಬಂತು. ಯಾವ ರೀತಿ ಇಲ್ಲಿ ಟ್ಯಾಂಪರ್ ಆಗಿದೆ, ಯಾವ ರೀತಿ ಫೋರ್ಜ್ ಮಾಡಿದ್ದಾರೆ, ಯಾವ ರೀತಿ ಇಲ್ಲೀಗಲ್ ಗೇನ್ ಮಾಡ್ಕೊಂಡಿದ್ದಾರೆ, ಹೇಗೆ ರಾಜಕೀಯ ಒತ್ತಡ ಬೀರಿದೆ, ಮತ್ತೆ ಇದು ರಾಜಕೀಯ ಪ್ರಭಾವ ಯಾವ ರೀತಿ ಆಗಿದೆ ಅನ್ನೋದು ಕೂಡ ಅದು ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡ್ತಾ ಮಾಡ್ತಾ ಒನ್ ಬೈ ಗಲಾಟೆ ಆ ಡಾಕ್ಯುಮೆಂಟ್ಸ್ ಯಾವಾಗ ಸಿಕ್ತು ನಮಗೆ ಅವಾಗ ಅರ್ಥ ಆಯ್ತು, ಎಸ್ ಇದರಲ್ಲಿ ಸಮ್ ಮ್ಯಾನಿಪುಲೇಟ್, ಸಮ್ ಮಿಸ್ಲೀಡಿಂಗ್, ಸಮ್ ಪೊಲಿಟಿಕಲ್ ಫೋರ್ಸ್, ಇಲ್ಲೀಗಲ್ ಗೇನ್, ಫೋರ್ಜ್ ಎಲ್ಲ ಆಗಿರೋದು ಆ ಡಾಕ್ಯುಮೆಂಟ್ಸ್ನ ಕಲೆಕ್ಟ್ ಮಾಡಿದಾಗ ಗೊತ್ತಾಗಿದ್ದು. ಈಗ ಮೊನ್ನೆ ಎಲ್ಲ ನೋಡಿದ್ರಿ ನೀವು, ಡಾಕ್ಯುಮೆಂಟ್ಸು ಫೋರ್ಜ್ ಆಗಿದೆ, ಸಮ್ ಡಾಕ್ಯುಮೆಂಟ್ಸ್ ಮೇಲೆ ವೈಟ್ನರ್ ಹಾಕಿದ್ದಾರೆ, ಅದೆಲ್ಲ ಯಾವಾಗ ಗೊತ್ತಾಗೋದು? ಯಾಕೆ ಹಾಕಿದಾರೆ ಅಲ್ಲಿ? ಏನಿದೆ ಅದು ಏನಾದರೂ ಇರಲಿ, ಅಲ್ಲಿ ಆ ವೈಟ್ನರ್ ಕೆಳಗಡೆ ಏನ್ ಬೇಕಾದರೂ ಇರಲಿ, ಅದು ಗೊತ್ತಾಗೋದು ಯಾವಾಗ ನಿಮ್ಗೆ? ಇನ್ವೆಸ್ಟಿಗೇಷನ್ ಆದಾಗ. ಈಗ ಸಿದ್ದರಾಮಯ್ಯನವರು ಇನ್ವೆಸ್ಟಿಗೇಷನ್ಗೆ ಒಂದು ಆದೇಶ ಬಂದ ತಕ್ಷಣ ಇಷ್ಟು ದೊಡ್ಡ ಗಲಿಬಿಲಿ ಆಗಿದಾರಲ್ಲ, ಯಾಕೆ? ಇನ್ವೆಸ್ಟಿಗೇಷನ್ ಅದು ಸರ್, ಜಸ್ಟ್ ಫಾರ್ ಇನ್ವೆಸ್ಟಿಗೇಷನ್, ಜಸ್ಟ್ ಫಾರ್ ಎನ್ಕ್ವೈರಿ, ಎನ್ಕ್ವೈರಿ ಅಂಡ್ ಇನ್ವೆಸ್ಟಿಗೇಷನ್ ಆದಾಗ ಆ ಇನ್ಡೆಪ್ತ್ ಅಲ್ಲಿ ಏನ್ ಆಗಿದೆ ಅಂತ ಗೊತ್ತಾಗುತ್ತೆ. ಆದ್ರೆ ಇಲ್ಲಿ ಅದಕ್ಕ ಅದು ಆಗಕ್ ಮೊದ್ಲೇನೆ ಸಿದ್ದರಾಮಯ್ಯನವರು ಗಲಿಬಿಲಿ ಬಿದ್ದೋಗಿದ್ದಾರೆ. ಯಾಕೆ ಹಂಗಾಗಿದ್ರೆ ನಂಗೆ ಅರ್ಥ ಆಗ್ತಾ ಇಲ್ಲ. ರಾಜ್ಯಪಾಲರ ಮೇಲೆ ಗದಾ ಪ್ರಹಾರ ಮಾಡ್ತಾರೆ, ಕ್ಯಾಬಿನೆಟ್ ಮೀಟಿಂಗ್ ಕರೀತಾರೆ.